ಅದೆಲ್ಲ ಮೋಸ ಮಾಡಿ ಲಂಚ ಹೊಡೆದು ಅಥವಾ ಮೋಸ ಮಾಡಿ ಸರ್ಕಾರಕ್ಕೆ ಮೋಸ ಮಾಡಿ ಸಾರ್ವಜನಿಕರಿಗೆ ಮೋಸ ಮಾಡಿ ನಾನು ಯಾವ್ದು ದುಡ್ಡು ಹೊಡೆದಿಲ್ಲ. ನನ್ನ ಆಸ್ತಿಗಳು ಮಾರ್ಕೊಂಡು ನಮ್ಮ ಭಗವಂತ ಕೊಟ್ಟಿದ್ದಂತ ಅಲ್ಪ ಸ್ವಲ್ಪ ಆಸ್ತಿಗಳನ್ನು ಮಾರಿ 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 ನಾನು ಚುನಾವಣೆ ಆಡ್ಕೊಂಡು ಬಂದಿದ್ದೀನಿ. ನಾನಿರ್ಬೋದು, ಉಚ್ಚಾಸಿಗೌಡರು ಇರ್ಬೋದು, ಅಣ್ಣಾನ ಇರ್ಬೋದು, ವೈ ಕೆ ರಾಮಯ್ಯನವ್ರು ಇರ್ಬೋದು, ಏನು ಆಸ್ತಿ ಮಾಡಿದವ್ರು ಸುಮ್ಮನೆ ಅವ್ರು ಮೂರು ಜನ ಹೆಸರು ಮಾಡಿದ್ರು ತಾಲೂಕಲ್ಲಿ ದುಡ್ಡು ಕಬಳಿಸ್ತಾರೆ, ಹೊಡಿದಾರೆ, ಮೋಸ ಮಾಡಿದ್ದಾರೆ. ತಾಲೂಕಿನ ಜನ ಸರ್ವಿಸ್ ಮಾಡಿದ್ದೀವಿ, ಅದರಿಂದ ನಾವು ಬಲಿಕೈ ಆಗಿದ್ದೀವಿ. ಇವರು ಅದನ್ನ ಬಿಸ್ನೆಸ್ ಮಾಡ್ಕೊಂಡಿರೋರು ದುಡ್ಡು ಮಾಡ್ಕೊಂಡಿದ್ದಾರೆ. ಈ ಕಮ್ಮಂಗಳು ಕುಣಿದು ಕುಣಿದ ಇವತ್ತು ಕನಕಪುರದವ್ರಿಗೂ ನಮ್ಗೆ ದ್ವೇಷ ತಂದಿಟ್ಟು ಕನಕಪುರದವ್ರು ಇಕ್ಕಡ್ರಿ ಸಿಕ್ಸ್ತಾರೆ, ಹನ್ನೊಂದು ಇಕ್ಕಡ್ರಿ ಸಿಕ್ಸ್ತಾರೆ ಈ ಕಮ್ಮಂಗಿಗಳು. ನಾಲ್ಕು ಜನದಲ್ಲಿ ಎಷ್ಟು ಜನ ನಾವು ಗುರುತಿಸ್ಕೊಂಡಿರ್ಬೋದು? 500 ಜನ ನಾನು ಹಣೆ ಪಟ್ಟಿ ಕೊಟ್ಟು ಓಡೋದು. ನನ್ನ ಪಕ್ಷದಲ್ಲಿ ಅವರು ಪಾಯಸಕ್ಕೆ ರವೆ ಇದಿಲ್ಲ, ಮರಳು ಇದ್ಬಿಟ್ರೆ ಆ ಮರಳು ಪಾಯಸದಲ್ಲಿ ಕಲ್ಲು ಮರಳು ಹುಡ್ಕಾಯ್ತದ, ರವೆ ಹಾಕಿದ್ದೆಲ್ಲ ಒಂದು ಕಲ್ಸಿಕ್ ಬಿಟ್ಟು ಎತ್ಬಿಡ್ಬೋದು. ನನ್ನ ಭಗವಂತ ಬುದ್ಧಿ ಬಹಳ ಸ್ಥಿಮಿತ ಕೊಟ್ಟಿದ್ದಾನೆ, ಶಾಖೆ ಚಕ್ಕೆದ ಇದ್ದೀನಿ. ಎಲ್ರಿಗಿಂತ ಹೆಚ್ಚಿನ ಬುದ್ಧಿವಂತಿಕೆ ಬುದ್ಧಿಶಕ್ತಿ ಭಗವಂತನ ಕೊಟ್ಟಿದ್ದಾನೆ. ಹಿಂದಿನ 50 ವರ್ಷದ ನಾನು ಜ್ಞಾಪಿಸ್ಕೊಂತೀನಿ, ಮುಂದಿನ 25 ವರ್ಷ ಮುಂದಾಲೋಚನೆ ಕೆಲಸ ಮಾಡ್ತೇನೆ. ನಾನು ಗೆದ್ದೇ ಗೆಲ್ತೀನಿ, ಶಾಸಕನಾಗ್ತೀನಿ, ಈ ತಾಲೂಕಿನ ಅಭಿವೃದ್ಧಿ ಪಡಿಸ್ತೀನಿ. ಇದೇ ರೀತಿ ಜೀವಮಾನ ತಾಲೂಕಿನ ಅಭಿವೃದ್ಧಿಗೆ ದೇಹವನ್ನ ಪಣಪಟ್ಟು ಇಟ್ಟಿರ್ತೀನಿ. ನಾನು ಗಾಡಿ ಪಂಚರ್ ಮಾಡ್ಬೇಕಾದ್ರೆ ಸುಲಭ, ಒಬ್ಬೊಬ್ಬರು ಆಗ್ಬೇಕಾದ್ರೆ ಸುಲಭ, ಅದಕ್ಕೆ ಏರ್ ತುಂಬದಲ್ಲ ಹೊಡೆದು ಪಂಪಲ್ಲಿ ಅದು ಕಷ್ಟ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಒಂದು ಕುಟುಂಬ ವರ್ಗ ನನ್ನನ್ನು ತಿರಸ್ಕಾರ ಮಾಡಿದೆ ಹೊರತಾಗಿ ಕಾಂಗ್ರೆಸ್ ಪಕ್ಷ ನನ್ನನ್ನು ತಿರಸ್ಕಾರ ಮಾಡಿಲ್ಲ. ಇವತ್ತಿನವರೆಗಾಗಿ ನಾನು ಕಾಂಗ್ರೆಸ್ ವಿರೋಧಿ ಚಟುವಟಿಕೆಗಳು ಒಂದೇ ಒಂದು ಸೂಜಿ ಮನೆಯಷ್ಟು ಇಲ್ಲ. ಒಳ್ಳೇದಕ್ಕೆ ಯಾವಾಗಲೂ ರಕ್ಷಣೆ ಇದ್ದೇ ಇರ್ತದೆ, ಕೆಟ್ಟದ ಮಾಡಿದ್ರೆ ಯಾವ ಪಕ್ಷದ ರಕ್ಷಣೆ ಮಾಡೋಕ್ಕಾಗಲ್ಲ. ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ, ನಾನು ಮಾಡಬಾರ್ದು ಮಾಡಿಬಿಟ್ರೆ ನಾನು ನನ್ನ ಒದ್ದು ಜೈಲಿಗೆ ಹಾಕ್ತಾರೆ ಹೊರತಾಗಿ ಹೆಚ್ಚ ಬಂದು ಅಡ್ಡ ನಿಂತು ಬಿಡ್ತದೆ, ನಾನು ನಿಲ್ಲಲ್ಲ. ನಮಸ್ಕಾರ ಬಂದೆ ಸರ್. ಬಿಡಿಯಿಲ್ಲದ ಪ್ರಚಾರ ಮಾಡ್ತಾ ಇದ್ದೀವಿ. ಹೇಗಿದೆ ಅನುಭವ? ಚುನಾವಣೆ ನನಗೆ, ನಾನು ಆಮೇಲೆ ಭಾಳಷ್ಟು ಚುನಾವಣೆಗಳು ಮಾಡಿದ್ದೀನಿ. ಸುಮಾರು ನನ್ನ ಸ್ವಂತ ಚುನಾವಣೆ ಒಂದು 5 ಆಡಿದ್ದೀನಿ. ಇದಲ್ದಲ್ಲೇ ಒಂದು 5-6 ಪಾರ್ಲಿಮೆಂಟ್ ಚುನಾವಣೆ ಆಡಿಸಿದ್ದೀನಿ, ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತಿ ಚುನಾವಣೆ ಆಡಿಸಿದ್ದೀನಿ. ಭಾಳಷ್ಟು ಚುನಾವಣೆಯಲ್ಲಿ ನನಗೆ ಒಂದು ಅನುಭವ, ನನ್ನದೇ ಆದಂಥ ಒಂದು ಅನುಭವ ನಾನು ಪಡ್ಕೊಂಡಿದ್ದೀನಿ. ನಾನು ಎಕ್ಸ್ಪರ್ಟ್ ಅಂತ ಹೇಳಲ್ಲ, ನನಗೂ ಚುನಾವಣೆಗಳು ಅಂದ್ರೆ ಏನು ಅಂತಕ್ಕಂಥದ್ದನ್ನು ನಾನು ಫೇಸ್ ಮಾಡಿ ನನಗೊಂದು ಅನುಭವ ಬಂದಿದೆ. ಆದರೆ ಹಿಂದಿನ ಚುನಾವಣೆಗಳಿಗೂ ಈ ಚುನಾವಣೆಗಳಿಗೂ ನಾನು ಕಾಂಗ್ರೆಸ್ ಪಕ್ಷದ ಟಿಕೆಟ್ ತೊಗೊಂಡು ಹೋಗಿರೋದು ಉಂಟು ಕ್ಯಾನ್ವಾಸ್ ಮಾಡೋಕ್ಕೆ, ನನ್ನ ಮತ ಯಾಚನೆಗೋಸ್ಕರ. ಅದೇ ರೀತಿ ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನ್ಗಳಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ನಾವು ಕ್ಯಾಂಡಿಡೇಟ್ ಮಾಡಿಕೊಂಡು ನಮ್ಮ ಮತ ಯಾಚನೆಗೂ ಹೋಗಿದ್ದು ಉಂಟು, ಭಾಳಷ್ಟು ಸನ್ನಿವೇಶಗಳು ಉಂಟು ನನಗೆ. ಆದರೆ ಇವಾಗ ಒಂದು ವಿಶೇಷವಾದಂಥ ಒಂದು ಅನುಭವ ನನಗಾಗ್ತಾ ಇದೆ. ನಾವು ಪಕ್ಷದ ಚಿಹ್ನೆ ಮೇಲೆ ಹೋದಾಗಲೂ ಕೂಡ ಆಯಿತು ನಡೀರಿ ನೋಡೋಣ, ಆಯಿತು ಬನ್ನಿ ಹೋಗೋಣ, ಈ ಥರ ಇರತಕ್ಕಂಥ ಒಂದು ಮಾತನ್ನು ಒಂದು ಅಟ್ಲೀಸ್ಟ್ ಒಂದು 10% 15% ಅವ್ರಿಗೆ ಕೇಳೋ ಸರ್ವೇ ಸಾಮಾನ್ಯ ಎಲ್ಲರೂ ಅನುಭವಕ್ಕೆ ಬಂದಿರ್ತದೆ ಇದು. ಆದರೆ ಈ ಬಾರಿ ಏನಾಗಿದೆ ಅಂತಂದರೆ ಎಲ್ಲರೂ ಪಕ್ಷಾತೀತವಾಗಿ ನನ್ನನ್ನು ಆಧರಿಸ್ತಾರೆ, ಸ್ವಾಗತಿಸ್ತಾರೆ. ಎಲ್ಲರೂ ಕೂಡ ಮತ ಹಾಕುವುದು ಬಿಡುವುದು ಮುಂದಿನ ಅವರ ಇಚ್ಛೆಗೆ ಬಿಟ್ಟದ್ದು. ಆದರೆ ಈ ಚುನಾವಣೆಯಲ್ಲಿ ಎಲ್ಲರೂ ಕೂಡ ನನ್ನ ಬಹಳ ಆತ್ಮೀಯತೆಯಿಂದ ಸ್ವಾಗತಿಸ್ತಾರೆ, ನಗ್ನಗ್ತ ನನ್ನ ಮಾತನ್ನು ಕೇಳ್ತಾರೆ, ಆಶೀರ್ವಾದ ಮಾಡ್ತಾರೆ, ಮತ್ತು ನಗ್ನಗ್ತ ನಮ್ಮ ಹ್ಯಾಂಡ್ಬಿಲ್ಗಳನ್ನ ಇಸ್ಕೊತಾರೆ. ನಿಮ್ಗೆ ಒಳ್ಳೇದಾಗಲಿ, ನೀವು ಬೇಕು ಬೇಕು ಅಂತಂತ ಒಂದು ಹಾರೈಕೆಯನ್ನು ಸಲ್ಲಿಸ್ತಾರೆ. ಈಗ ನೀವು ಈಗಾಗಲೇ MLA ಆಗಿದ್ದು ಅಂತ, ನೀವು MLA ಆಗಿದ್ದಾಗ ಕ್ಷೇತ್ರ ಹೇಗಿತ್ತು, ಈಗ ಹೇಗೆ ಬದಲಾವಣೆ ಏನೇನಾಗಿದೆ ಸರ್? ಅಭಿವೃದ್ಧಿ ನೀವು ಅನ್ಕೊಂಡ್ ಮಟ್ಟದಲ್ಲಿ ಆಗಿದೆಯಾ? ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಮಾಡದೇ ಇರೋದಕ್ಕೆ ನಾವೆಲ್ಲ ಸಿಡಿದದ್ದು. ಒಂದು ತಾಲೂಕಿನಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸವನ್ನು ಮಾಡಲಿಲ್ಲ. ಇದ್ರ ಜೊತೆಗೆ ಯಾವುದೇ ಪಕ್ಷದ ಒಂದು ಕಾರ್ಯಕರ್ತರ ಸಣ್ಣವ್ರು ಇರ್ಬೋದು ಅಥವಾ ಮೇಲ್ದ ಮಟ್ಟದಲ್ಲಿರೋರು ಇರ್ಬೋದು, ಎಲ್ಲ ಒಂದೇ ಸಮ ಇರಲ್ಲ. ಅವರ ಶಕ್ತಿ ಅನುಸಾರ ಎಲ್ಲ ಕಾರ್ಯಕರ್ತರೇ ಅವರೆಲ್ಲರೂ ಒಂದು ಐಕ್ಯ ಮತವಾಗಿ ತಗೊಂಡು ಹೋಗ್ತಕ್ಕಂತಹ ಒಂದು ಒಳ್ಳೆಯ ಮನೋಭಾವ ಇವ್ರು ಯಾರಲ್ಲಿ ಇಲ್ಲದೆ ಹೋಯಿತು. ಅದಕ್ಕೋಸ್ಕರ ಇಲ್ಲಿ ಎಲ್ಲ ನಾನು ಸ್ವಲ್ಪ ಮುಂಚೂಣಿದಿರೋದಕ್ಕೆ ನಾನು ಮುಂದೆ ಎದ್ದು ಬಂದಿರ್ಬೋದು. ಬಾಕಿ ಎಲ್ಲ ಕೂತಿರ್ತವೆ, ನಿಂತಿರ್ತವೆ, ಮಲಗಿರ್ತವೆ ಚೇರ್ ಮೇಲೆ. ಅಲ್ಲಲ್ಲೇ ಅವ್ರ ಸಂಕಟವನ್ನು ವೇದನೆಯನ್ನು ಹೇಳಿಕೊಂಡು ನಾವು ಕಾಂಗ್ರೆಸ್ ಪಕ್ಷದ ನಾವೆಲ್ಲ ಕಾರ್ಯಕರ್ತರು ಲೀಡರ್ಸ್ ಈಗ ಆಗೋಗ್ಬಿಟ್ವಲ್ಲ, ನಮ್ಮ ಪರಿಸ್ಥಿತಿ ಏನು, ಇದಕ್ಕೆ ನಾವೇನಾದ್ರು ಬದಲಾವಣೆ ಕಂಡಿಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ತಾಲೂಕಿನ ಜನ ಚಿಂತನೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಈ ಪರಿವರ್ತನೆಗೆ ಕಾರಣ ಆಗಿದ್ದಾರೆ ಅಂತೀರಾ? ನನ್ನಿಂದ ಅವ್ರ ಪರಿವರ್ತನೆ ಆಗಿಲ್ಲ ನೋಡಿ, ಇದು ಬಹಳ ಪ್ರಮುಖವಾದಂತಹದ್ದು. ಇದನ್ನ ಖಂಡಿತ ಇದನ್ನ ಬಿತ್ತರಿಸಿ ಏನಪ್ಪ, ತಾಲೂಕಿನ ಜನತೆ, ಮತದಾರರು, ರಾಜಕೀಯ ಮುಖಂಡರುಗಳು, ಸರ್ವ ಪಕ್ಷದ ನಾಯಕರುಗಳು, ಕಾಂಗ್ರೆಸ್ ನಾಯಕರುಗಳು, BJP ನಾಯಕರು, ದಳದ ನಾಯಕರು, ಶ್ರೀ ಸಾಮಾನ್ಯ ಮತದಾರರು, ನನಗೆ ಭಾಳ ಒಂದು ವರ್ಷದಿಂದಲೇ ಭಾಳ ಪ್ರೆಸರು, ದಯಮಾಡಿ ನೀವು ಚುನಾವಣೆ ಕಣಕ್ಕೆ ನಿಲ್ಲಬೇಕು, ಚುನಾವಣೆ ಬರಬೇಕು, ನೀವು ನಿಮಗೆ ನಾವು ವೋಟ್ ಮಾಡ್ತೀವಿ,
ನಮಗೆ ನಿಮ್ಮ ಅವಶ್ಯಕತೆ ಇದೆ, ನಿಮ್ಮ ನಮ್ಮ ತಾಲೂಕಿಗೆ ನಿಮ್ಮ ಅವಶ್ಯಕತೆ ಇದೆ, ನೀವು ಬನ್ನಿ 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 ಅಂತಂದ್ಬಿಟ್ಟು ನನ್ನ ಹುರಿದುಂಬಿಸಿ ನನ್ನನ್ನು ಚುನಾವಣೆ ನಿಲ್ಲೋದಕ್ಕೆ ಪ್ರೇರೇಪಣೆ ನಮ್ಮ ತಾಲೂಕಿನ ಸರ್ವ ಪಕ್ಷದ ನಾಯಕರು ಮತ್ತು ನಮ್ಮ ತಾಲೂಕಿನ ಪ್ರಜ್ಞಾವಂತ ಮತದಾರರು ಇವರವರು ಮತ್ತು ಒಂದು ತಾಲೂಕಿನ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಕ್ಕಂಥ ಜನಗಳ ಒಂದು ಬೇಡಿಕೆಯ ಪ್ರಕಾರ ಅವರ ಬೆಂಬಲದಿಂದ ನಾನು ಚುನಾವಣೆ ನಿಂತಿದ್ದೀನಿ. ಹಂಗಂದ್ಬಿಟ್ಟು ಅವರೇ ಚುನಾವಣೆ ನಿಲ್ಲಿಸ್ಬಿಟ್ರೆ ನಿಮ್ಮ ಮನೆ ಅಂದ್ರೆ ಅಲ್ಲ, ಅವ್ರದ್ದು ಬೆಂಬಲ ಪಡ್ಕೊಂಡು ಅವ್ರಿಗೆ ಒತ್ತಾಸೆ ಮೇರೆಗೆ ನನ್ನ ಸ್ವಇಚ್ಛೆಯಿಂದ ನಾನು ಚುನಾವಣೆ ಆಡ್ತಾ ಇದ್ದೀನಿ. ಕೆಲವೊಂದು ಕಡೆ ನೀವು ಪ್ರಭಾವಿ ನಾಯಕರಾದರೂ ಕೂಡ ಈಗ ಕಾಂಗ್ರೆಸ್ಗೆ ಬೇಡ ಅಂತ ಅಟ್ಲೀಸ್ಟ್ ಜೆ ಡಿ ಎಸ್ ಆಗಲಿ ಬಿ ಜೆ ಪಿ ಆಗಲಿ ಯಾವ ಪಕ್ಷದವರು ಕೂಡ ನಿಮ್ಮನ್ನು ಆಫರ್ ಮಾಡಲಿಲ್ವಾ ಸರ್? ಮಾಡಿದರು, ನನ್ನನ್ನು ಆಫರ್ ಮಾಡಲಿಲ್ಲ ಅಂತ ನಾನು ಹೇಳೋದು. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಒಂದು ಕುಟುಂಬ ವರ್ಗ ನನ್ನನ್ನು ತಿರಸ್ಕಾರ ಮಾಡಿದೆ ಹೊರತಾಗಿ ಕಾಂಗ್ರೆಸ್ ಪಕ್ಷ ನನ್ನನ್ನು ತಿರಸ್ಕಾರ ಮಾಡಿಲ್ಲ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ 1973 ಇಸ್ವಿಯಿಂದ ಹಸುಕರು ಕಾಂಗ್ರೆಸ್ನಿಂದ ನನ್ನ ಬಾವುಟವನ್ನು ಹೊತ್ತಿದ್ದೇನೆ. ಇವತ್ತಿನವರೆಗಾಗಿ ನಾನು ಕಾಂಗ್ರೆಸ್ ವಿರೋಧಿ ಚಟುವಟಿಕೆಗಳು ಒಂದೇ ಒಂದು ಸೂಜಿ ಮನೆಯಷ್ಟು ಇಲ್ಲ. ಬೇರೆ ಪಕ್ಷರು ಆಹ್ವಾನ ಬೇಕಾದಷ್ಟಿತ್ತು. ಈವಾಗ ಯಾವ ಸ್ವಾಮಿ ಆಹ್ವಾನ? ನಾನು ಶಾಸಕನಾಗಿದ್ದಾಗ ನಾನು ಬಹಳಷ್ಟು ಇವತ್ತು ಎರಡನೇ ಜಗ್ಗೇಶ್ ಇದ್ರು, ಅವ್ರು ಮೊದಲನೇ ಸ್ಥಾನದಲ್ಲಿದ್ದು ಜಗ್ಗೇಶ್ ಎರಡನೇ ಸ್ಥಾನಕ್ಕೆ ಬಂದಿರೋರು, ಅವ್ರಿಗೇನೇ ಸ್ಥಾನಮಾನ ಸಿಕ್ತು? ನಾವು ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋದ್ರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಂತ ಮತ ಕೊಟ್ಟಿದ್ದಾರೆ. ನಾನು ಕಾಂಗ್ರೆಸ್ ಪಕ್ಷದ ಮತಕ್ಕೆ ದ್ರೋಹ ಮಾಡಬಾರ್ದು. ಪಕ್ಷಕ್ಕೆ ಮಾಡ್ದು ಅಂದ್ರೆ ಪಕ್ಷಕ್ಕೆಲ್ಲ ದ್ರೋಹ. ಆ ಪಕ್ಷದ ಹೆಸರು ಹೇಳ್ಕೊಂಡು ಮತ ಕೊಟ್ಟಿರ್ತಾರಲ್ಲ ಮತದಾರರು, ಆ ಮತಗಳಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಆ ಮತಕ್ಕೆ ದ್ರೋಹ ಮಾಡಬಾರ್ದು ಅಂತ ಕಾಂಗ್ರೆಸ್ ಪಕ್ಷದ ಮತದಿಂದ ನಾನು ಗೆದ್ದಿದ್ದೀನಿ. ಆ ಕಾಂಗ್ರೆಸ್ ಪಕ್ಷದ ಮತದಾರರಿಗೆ ಮತಗಳಿಗೆ ಮೋಸ ಮಾಡಬಾರ್ದು ಅಂತ ನಿಟ್ಟಿನಲ್ಲಿ ನಾನು ನಡ್ಕೊಂಡ್ಬಂದೆ. ಈಗ ಎಲ್ಲ ಒಂದ್ ಕಡೆ ಮತದಾರರು ಇವಾಗ ನೀವು ಎಲ್ಲ ಕಡೆ ಮತಯಾಚನೆ ಮಾಡ್ತಾ ಇದೀರಾ, ಪ್ರತಿ ಮನೆ ಮನೆ ಈಗ ನಾವು ಗಮನಿಸಿದ್ವಿ, ರೋಡ್ ರೋಡ್ ಕೂಡ ಸುತ್ತಾ ಇದೀರಾ, ಏನು ಅವ್ರು ಏನು ಅನುಭವ ಹೇಳ್ತಾ ಇದಾರೆ ಸರ್? ನಾವು ವೋಟ್ ಹಾಕ್ತೀವಿ, ನಿಮ್ಮ ಅಭಿವೃದ್ಧಿ ಕೆಲಸ ನಮ್ಗೆ ಇಷ್ಟ ಆಗಿದೆ, ನೀವು ಒಳ್ಳೆಯವರು, ನಿಮ್ಮ ಹತ್ರ ಜಾತಿ ತಾರತಮ್ಯ ಇಲ್ಲ, ಪಕ್ಷ ತಾರತಮ್ಯ ಇಲ್ಲ, ಬಡವ ಬಲ್ಲಿಗಾನ ತಾರತಮ್ಯ ಇಲ್ಲ ನಿಮ್ಮಲ್ಲಿ, ನೀವು ಸರ್ವರು ಏಕಪಕ್ಷವಾಗಿ ನೋಡ್ತೀರಿ, ನಿಮ್ಮ ಅಭಿವೃದ್ಧಿ ಕೆಲಸ ಮಾಡ್ತೀರಿ, ನಿಮ್ಮ ಬಗ್ಗೆ ನಮಗೆಲ್ಲ ಗೊತ್ತಿದೆ, ನೀವು ನಾವು ಬೆಂಬಲಿಸ್ತೀವಿ, ನಿಮ್ಗೆ ವೋಟ್ ಹಾಕ್ತೀವಿ, ನಾವು ವೋಟ್ ಹಾಕ್ತೀವಿ ಅಂತಾರೆ. ಈಗ ನೀವು ಕೂಡ ಈಗ ಸಾಕಷ್ಟು ಎಲೆಕ್ಷನ್ ಎದುರಿಸಿದಿರ, ಈಗಿನ ಕಾಲದಲ್ಲಿ ಎಲೆಕ್ಷನ್ ಎದುರಿಸಬೇಕು ಅಂದ್ರೆ ಸಾಕಷ್ಟು ಹಣ ಮಾಡಲೇಬೇಕಾದ್ರೆ, ಈ ಬಲಾಢ್ಯ ಪಕ್ಷಗಳ ನಡುವೆ ನಿಮ್ಮನ್ನ ಜನ ಕೈ ಹಿಡಿತಾರೆ ಅನ್ನೋ ವಿಶ್ವಾಸ ಇದೆ? ನನ್ನ ಹತ್ರ ಅವರಷ್ಟು ಹಣ ನನ್ನ ಹತ್ರ ಇಲ್ಲ. ಇವಾಗ ನಾವು ಮಾಡುವಂಥ ಟೈಮ್ನಲ್ಲಿ ನಾವೆಲ್ಲ ಮಾಡಿದಾಗ ದುಡ್ಡು ಕದ್ದು ಅದೆಲ್ಲ ಮೋಸ ಮಾಡಿ ಲಂಚ ಹೊಡೆದು ಅಥವಾ ಮೋಸ ಮಾಡಿ ಸರ್ಕಾರಕ್ಕೆ ಮೋಸ ಮಾಡಿ ಸಾರ್ವಜನಿಕ ಮೋಸ ಮಾಡಿ ನಾನು ಯಾವ್ದು ದುಡ್ಡು ಹೊಡೆದಿಲ್ಲ. ನಾನು ಆಸ್ತಿಗಳನ್ನು ಮಾರ್ಕೊಂಡು ನಮ್ಮ ಭಗವಂತ ಕೊಟ್ಟಿದ್ದಂತ ಅಲ್ಪ ಸ್ವಲ್ಪ ಆಸ್ತಿಗಳನ್ನು ಮಾರಿ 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 ನಾನು ಚುನಾವಣೆ ಆಡ್ಕೊಂಡ್ಬಂದಿದ್ದೀನಿ. ಈಗಲೂ ಅಷ್ಟೇ, ನಾನೆಲ್ಲ ನಾನಿರ್ಬೋದು, ಉಚ್ಚಬಾಸಿಗೌಡರು ಇರ್ಬೋದು, ಅಣ್ಣಾನೇ ಇರ್ಬೋದು, ವೈ ಕೆ ರಾಮಯ್ಯರು ಇರ್ಬೋದು, ಏನು ಆಸ್ತಿ ಮಾಡ್ಕೋರು ಸ್ವಾಮಿ ಅವ್ರು ಮೂರು ಜನ ಹೆಸರು ಮಾಡ್ಬಿಟ್ಟೋಗಿದ್ದಾರೆ ತಾಲೂಕಲ್ಲಿ. ನಮ್ಮದು ಅದೇ ಹಣೆ ಬರ, ನಾವೇನು ಆಸ್ತಿ ಉಳಿಸ್ಕೊಳ್ಳೋ, ನಮ್ಗೆ ಉಳಿಸ್ಕೊಳಕ್ ಆಗ್ತಾ ಇಲ್ಲ. ನಾನು ಉಚ್ಚಬಾಸಿಗೌಡರು ಕಡಬದಲ್ಲಿ ಅವ್ರ ಮಾವನ ಮನೆ ಕೊಟ್ಟರು ಆಸ್ತಿ ಉಳಿಸ್ಕೊಳಕ್ಕಾಗಲಿಲ್ಲ. ಅವರು ಇವತ್ತು ಅವ್ರ ಕುಟುಂಬಗಳೆಲ್ಲ ಭಾಳ ಶೋಚನೀಯ ಪರಿಸ್ಥಿತಿ. ಹಣಕ ಬೇರೆ ವಿಷಯದಲ್ಲಿ ಅವ್ರ ಜನತೆ ಗೌರವ ತೂಕ ಎಲ್ಲ ಇದೆ, ಈ ಹಣಕಾಸಿನ ವಿಷಯದಲ್ಲಿ ಭಾಳ ಶೋಚನೀಯ ಸ್ಥಿತಿಯಲ್ಲಿ ಇದ್ದೀವಿ ನಾವೆಲ್ಲ. ಇವತ್ತು ಅಂದಾನಂದವ್ರ ಕುಟುಂಬ ಇರ್ಬೋದು, ಇವತ್ತು ವೈಕ್ಯರಾಮಯ್ಯವ್ರ ಕುಟುಂಬ ಚೆನ್ನಾಗಿದ್ದಾರೆ, ಅವ್ರೇನು ಚೆನ್ನಾಗಿಲ್ಲ ಅಂತ ಹೇಳೋದು. ಆದರೆ ಇವತ್ತಿನ ಬೇರೆ ಬೇರೆ ರಾಜಕಾರಣಿಗಳ ಕುಟುಂಬವನ್ನು ನೋಡಿದ್ರೆ ಅವರಲ್ಲಿ ನಾವೆಲ್ಲರೂ ಅಲ್ಪರು ನಾವು. ಯಾಕೆ ನಾವು ನಮ್ಮ ಸ್ವಂತ ಭಗವಂತ ಕೊಟ್ಟಿದ್ದಂಥದ್ದನ್ನು ಅದನ್ನೇ ದಾರ ಎರೆದು ಅದರಲ್ಲೇ ಚುನಾವಣೆ ಮಾಡಿ ಆ ವೆಚ್ಚದಲ್ಲೆಲ್ಲ ಬರೆಸ್ಕೊಂಡು ತಿರ್ಗಾ ಮತ್ತೆ ಅದನ್ನು ದುಡ್ಡು ಕಬಳಿಸ್ತಾರೇ, ಹೊಡಿದಲ್ಲೇ, ಮೋಸ ಮಾಡಿದಾರೆ, ತಾಲೂಕಿನ ಜನ ಸರ್ವಿಸ್ ಮಾಡಿದ್ದೀವಿ, ಅದರಿಂದ ನಾವು ಬರಿಕೈ ಆಗಿದ್ದೀವಿ. ಇವರು ಅದನ್ನು ಬಿಸ್ನೆಸ್ ಮಾಡ್ಕೊಂಡಿರೋರು ದುಡ್ಡು ಮಾಡ್ಕೊಂಡಿದ್ದಾರೆ ಬಿಸ್ನೆಸ್ ಅವ್ರಿಗದು. ಈಗ ಪ್ರತಿಯೊಂದು ಪಕ್ಷಕ್ಕೂ ಕೂಡ ಒಂದು ಕಾರ್ಯಕರ್ತರ ಬಲ ಅನ್ನೋದಿದೆ. ಹೌದು, ಈಗ ಎಲೆಕ್ಷನ್ ಫೇಸ್ ಮಾಡಬೇಕು ಅಂದ್ರೆ ನಿಮ್ಮ ಜೊತೆ ಸಾಕಷ್ಟು ಜನ ಕೂಡ ಓಡಾಡಬೇಕಾಗುತ್ತೆ. ಹೌದು, ಈಗ ಪಕ್ಷದ ಕಾರ್ಯಕರ್ತರ ಬೆಂಬಲ ನಿಮಗೆ ಬಹಿರಂಗವಾಗಿ ಇಲ್ಲದೆ ಆದ್ರೂ ಕೂಡ ಎಲ್ಲ ಒಂದ್ ಕಡೆ ನಿಮ್ಮನ್ನೇ ನಂಬಿರುವಂತ ಒಂದಷ್ಟು ಜನರಿದ್ದಾರೆ, ಅವರು ಹೇಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನಿಮಗೆ? ಮಾಡ್ತಾ ಇದ್ದಾರೆ. ಈಗ ನಾನಲ್ಲ ಈಗ ಇತ್ತೀಚೆಗೆ ಒಬ್ಬರಿಗೆ ಹೇಳಿದೆ, ನನ್ನಲ್ಲಿ ಅವರು ನನಗೆ ಖಂಡಿತ ವೋಟ್ ಹಾಕ್ತಾರೆ. ಅವ್ರು ಕಾಂಗ್ರೆಸ್ ಪಕ್ಷದ ಗುರುಸ್ಕೊಂಡಿರ್ತಾರೆ. ಒಬ್ಬ ಕಾಂಗ್ರೆಸ್ ಪಕ್ಷ ಗುರುಸ್ಕೋಬೇಕಾದ್ರೆ ಹಲವಾರು ಕಾರಣ ಇರ್ತದೆ. ಒಂದೂರಲ್ಲಿ ಯಾವುದೋ ಎರಡು ವ್ಯಾಜ್ಯ ಇರ್ತದೆ, ಗಲಾಟೆ ಇರ್ತದೆ. ಅವ್ರೊಬ್ಬರೊಂದು ಪಕ್ಷ ಅವ್ರ ವಿರುದ್ಧ ಒಂದು ಇನ್ನೊಂದು ಪಕ್ಷ ಗುರುತಿಸ್ಕೊಂಡು ನನ್ನ ರಕ್ಷಣೆ ಸಿಗ್ತೇನೆ, ಮೂಢ ನಂಬಿಕೆ ಅದು. ಆ ನಂಬಿಕೆಯಲ್ಲಿ ಒಬ್ಬ ಇನ್ನೊಂದು ಪಕ್ಷ ವಿರೋಧ ಪಕ್ಷ ಇರುತ್ತೆ, ನಾನು ಆ ಪಕ್ಷದಲ್ಲಿದ್ದೆ ನನಗೆ ರಕ್ಷಣೆ ಸಿಗ್ತದೆ ಅಂತಕ್ಕಂಥ ನಂಬಿಕೆ ಇದೆ ಈ ತಾಲೂಕಿನ ಜನಕ್ಕೆ. ಆ ತಪ್ಪು ಕಲ್ಪನೆ ಇದು, ಪಕ್ಷದಲ್ಲಿದ್ದರೆ ಮಾತ್ರ ರಕ್ಷಣೆ ಅಂತಲ್ಲ, ಒಳ್ಳೇದಕ್ಕೆ ಯಾವಾಗಲೂ ಎಲ್ಲ ರಕ್ಷಣೆ ಇದ್ದೇ ಇರ್ತದೆ, ಕೆಟ್ಟದ್ದು ಮಾಡಿದ್ರೆ ಯಾವ ಪಕ್ಷ ರಕ್ಷಣೆ ಮಾಡೋಕ್ಕಾಗಲ್ಲ. ಅದರಿಂದ ಈಗ ಯಾವ ಪಕ್ಷ ರಕ್ಷಣೆ ಮಾಡಿ ಇವತ್ತು ಏನೇನೋ ಮಾತ್ರ ನೋಡ್ತಾ ಇದ್ದೀರಿ, ಇವತ್ತು ವಿದ್ಯಮಾನಗಳನ್ನು ಬಿಡಿಸಲಕ್ಕಾಗಲ್ಲ. ನಾವು ಅಪರಾಧಿಗಳು, ತಪ್ಪು ಮಾಡಿದವರು, ಇನ್ನೊಂದು ಮಾಡಿದವರು, ಅವ್ರೆಲ್ಲರೂ ಕೂಡ ಅವ್ರಿಗೆ ಪಕ್ಷ ಉಳಿಸ್ಕೊಳಕ್ಕಾಗ್ತಾ ಇದೆಯಾ? ನಾನು ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಮಾಡಬಾರ್ದು ಮಾಡಿಬಿಟ್ರೆ ನಾನು ನನ್ನ ಒಂದು ಜೈಲಿಗೆ ಹಾಕ್ತಾರೆ ಹೊರತಾಗಿ
ಪಕ್ಷಪಾತ ಅಡ್ಡ ನಿಂತು ಬಿಡ್ತದ ನಿಲ್ಲಲ್ಲ. ಆದರೆ ಗ್ರಾಮೀಣ ಭಾಗದಲ್ಲಿ ಈ ಜನಕ್ಕೆ ಒಂದು ಭಯ, ಒಂದು ಭೀತಿ, ಆ ಭ್ರಾಂತದು ಅವನು ಅಲ್ಲಿದ್ದರೆ ಅದನ್ನು ನಿಲ್ಲಿರಬೇಕು, ಇಲ್ಲಿದ್ದು ಇಲ್ಲಿರಬೇಕು ಅನ್ನೋ ಭಾತಿ ಭೀತಿಲಿದ್ದಾರೆ. ನನಗೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮತಗಳ ಜೊತೆಗೆ ಎಲ್ಲ ಆ ಪಕ್ಷ ರಹಿತವಾಗಿ ಮತ ಮಾಡ್ತಕ್ಕಂಥವ್ರು ಕೆಲವರಿದ್ದಾರೆ, ಅವ್ರದ್ದು ಮತ ಬರ್ತದೆ. ನನ್ನ ಗೆಲುವಿನ ಸೂಚನೆ ಇದೆ, ಗೆಲ್ತೀನಿ ನಾನು. ಇಲ್ಲಿ ಮಾತು ಹೇಳ್ತೀನಿ ನಿಮಗೆ, ಪಕ್ಷ ಪಕ್ಷ ಅಂತೀವಿ ನಾವು, ಕಾಂಗ್ರೆಸ್ ಪಕ್ಷ, ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಅಂತಕ್ಕಂಥ ಪ್ರಬಲವಿದೆ, ಈ ಮೂರೇ ನಮಗೆ. ಬಾಕಿ ನಮ್ಮಂಥವ್ರು ಸಣ್ಣ ಪುಟ್ಟ ಪಕ್ಷ, ನಾನು ಸ್ವತಂತ್ರ ಅಭ್ಯರ್ಥಿ, ನನ್ನ ನಾಲ್ಕೇ ಜನ ಇಟ್ಕೊತೀನಿ ನಾನು. ನಾಲ್ಕು ಜನದಲ್ಲಿ ಎಷ್ಟೇ ನಾವು ಗುರುತಿಸ್ಕೊಂಡಿರ್ಬೋದು, 500 ಜನ ನಾನು ಹಣೆಪಟ್ಟಿ ಕೊಟ್ಟು ಓಡಾಡ್ಬೋದು ನನ್ನ ಪಕ್ಷದಲ್ಲಿ ಅವರು, ಇಲ್ಲಾದ್ರೂ 1,000 ಜನ ಇರ್ಬೋದು. ನಾಲ್ಕು ಪಕ್ಷದ 4,000 ಜನ ಆದರು, ಈ 4,000 ಜನದ ಕಂಟ್ರೋಲ್ ಹಂಗಾರೆ ತಾಲೂಕು 200,000 ಮತದಾರ ಇದ್ದಾರೆ. 200,000 ಮತದಾರನ 4,000 ಜನ ಮತ ಕೇಳ್ಬಿಡ್ತಾರ? 4,000 ನಾಲ್ಕು ಭಾಗದಲ್ಲಿ ಇದ್ದೀವಿ ನಾವು, ನಾಲ್ಕು ಯುದ್ಧದಲ್ಲೇ ಹೇಳ್ತಾರೆ ಅವರು. ಆದ್ದರಿಂದ ಪಕ್ಷ ಅಂತಕ್ಕಂಥದ್ದು ಸರ್ಕಾರ ರಚನೆ ಮಾಡೋಕ್ಕೆ ಇನ್ನೊಂದಕ್ಕೆ ಮುಂದದಕ್ಕೆ ಏನು ಪಕ್ಷ ಅದಕ್ಕೇನೋ ಸಂವಿಧಾನದಲ್ಲಿ ಅಲ್ಲಿ ಕಾನೂನು ಮಾಡ್ಕೊಂಡಿದ್ದಾರೆ, ಅವಕ್ಕೂ ಬೆಲೆ ಸಿಗ್ತಾ ಇಲ್ಲ. ಇವತ್ತು ಪಕ್ಷಾಂತರ ಕಾಯ್ದೆಗಳು ಅದು ಇದಕ್ಕೆಲ್ಲ ಸಿಗ್ತಾ ಇದೆ ಬೆಲೆ. ಅಯ್ಯೋ, ಇದು ಮಾಡಿರೋದೇ ಮರಳು ಪಾಯಸ. ಪಾಯಸಕ್ಕೆ ರವೆ ಇದಿಲ್ಲ, ಮರಳು ಇದ್ಬಿಟ್ರೆ ಆ ಮರಳು ಪಾಯಸದಲ್ಲಿ ಕಲ್ಲು ಮರಳು ಹುಡ್ಕಾಯ್ತದ? ರವೆ ಹಾಕಿದ್ದೆಲ್ಲ ಒಂದು ಕಲ್ಲು ಸಿಕ್ಬಿಟ್ರೆ ಎತ್ಬಿಡ್ಬೋದು. ಮಾಡಿರೋದೇ ಮರಳು ಪಾಯಸ, ಮರಳು ಇದ್ದವ್ರು ರವೆ ಬದಲಿಗೆ ಈ ಮರಳು ಪಾಯಸ ಕಲ್ಲು ಏನೋ ಇದು. ಇದನ್ನು ಯಾರು ಸರಿಪಡಿಸೋಕ್ಕೂ ಸಾಧ್ಯ ಇಲ್ಲ. ನಮ್ಮಂಥವ್ರು ಸರಿಪಡಿಸ್ತೀವಿ. ನಮ್ಮ ತಾಲೂಕ್ದಾರರು ಪ್ರಜಾಪ್ರಭುತ್ವ ಉಳಿಸ್ಬೇಕು, ಪ್ರಜಾಪ್ರ ಕಗ್ಗೊಲೆ ಆಗ್ತಾ ಇದೆ ಅಂತಕ್ಕಂಥ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ ನಾನು. ಅದು ಅರಣ್ಯ ರೋಧನೆ ಆಗ್ತದೆ, ಅದು ನನಗೆ ಗೊತ್ತದೆ. ಇದೆಲ್ಲ ನೋಡೋದಕ್ಕೆ ಅವಳು ಹೆಂಗೆ ಬೇಕಂಗೆ ಕಮಿಟ್ ಮಾಡೋರು ಇದ್ದಾರೆ. ನನಗೆ ಭಗವಂತ ಬುದ್ಧಿ ಭಾಳ ಸ್ಥಿಮಿತ ಕೊಟ್ಟಿದ್ದಾನೆ, ಶಾಖೆ ಚಕ್ಕದೇ ಇದ್ದೀನಿ. ಎಲ್ರಿಗಿಂತ ಹೆಚ್ಚಿನ ಬುದ್ಧಿವಂತಿಕೆ ಬುದ್ಧಿಶಕ್ತಿ ಭಗವಂತನಿಗೆ ಕೊಟ್ಟಿದ್ದಾನೆ, ವಿವೇಚನಾ ಶಕ್ತಿ ಕೊಟ್ಟಿದ್ದಾನೆ. ಇಂದಿನ 50 ನಾನು ಜ್ಞಾಪಿಸ್ಕೊಂತೀನಿ, ಮುಂದಿನ 25 ಮುಂದಾಲೋಚನೆ ಕೆಲಸ ಮಾಡ್ತೀನಿ ನಾನು. ಗೊತ್ತಿರೋರು ಗೊತ್ತು, ಕೆಲವು ಕಮ್ಮಂಗಿಗಳು ಅವು ಇವು ಕುಣಿತವೆ. ಈ ಕಮ್ಮಂಗಿಗಳು ಕುಣಿದು ಕುಣಿದೆ ಇವತ್ತು ಕನಕಪುರದವ್ರಿಗೂ ನಮಗೆ ದ್ವೇಷ ತಂದಿಟ್ಟು ಕನಕಪುರದವ್ರು ಈ ಕಡೆ ಸಿಕ್ಸ್ ನನ್ನೊಂದು ಈ ಕಡೆ ಸಿಕ್ತಾರೆ. ಈ ಕಮ್ಮಂಗಿಗಳು ಯಾವ ಕಮ್ಮಂಗಿಗಳು ನೀವು ಹೇಳ್ತಿರಲ್ಲ ಪಕ್ಷ ಪಕ್ಷ ಅಂತಿರಲ್ಲ, ಈ ಕಮ್ಮಂಗಿಗಳು ಅವ್ರಿಗೂ ಪಿಕ್ಲಾಟ ತಂದಿಟ್ಟು ಅವರೇ. ನನಗೇ ಪಿಕ್ಲಾಟ ಇಲ್ಲ, ನಾನು ತೀರ್ಮಾನ ಮಾಡ್ಕೊಂಡಿರೋ ನಾನು. ಈ ಕಮ್ಮಂಗಿಗಳು ಕೆಲಸ ಇದೆ, ಅದೇ ಪಕ್ಷದಲ್ಲಿ ಎಲ್ಲರೂ ಒಳ್ಳೆಯವರಲ್ಲ, ಕಮ್ಮಂಗಿಗಳೇ ಜಾಸ್ತಿ. ಬುದ್ಧಿವಂತರು ಬುದ್ಧಿವಂತರ ಜೊತೆ ತೊಂದರೆ ಅವರೇ, ಇವರೆಲ್ಲ ಹಂಗನಕಾಲ ನಾವು ಯಾವುದೋ ಒಂದು ಆಡೋ ಆಟಕ್ಕೆ ನೋಡಿ ಎಲ್ಲಿಗೆ ಬಂದಿರ್ತದೆ. ಈ ಥರ ಎಲ್ಲ ಇದೆ, ಮಾಡ್ತೀವಿ, ನಾನು ಗೆಲ್ತೀನಿ ಅಂತಕ್ಕಂಥ ಭರವಸೆ ಇದೆ. ಈ ತಾಲೂಕಿನ ಈ ಕ್ಷೇತ್ರದ ಒಂದು ಅಭಿವೃದ್ಧಿಗೆ ನನ್ನ ದೇಹವನ್ನೇ ಮುಡುಪಾಗಿಟ್ಟು ನಾನು ಸತತವಾಗಿ ಈ ಕೆಲಸವನ್ನು ಮಾಡಿ ನಾನು ಗೆದ್ದೇ ಗೆಲ್ತೀನಿ, ಶಾಸಕನಾಗ್ತೀನಿ, ಈ ತಾಲೂಕಿನ ಅಭಿವೃದ್ಧಿ ಪಡಿಸ್ತೀನಿ. ಇದೇ ರೀತಿ ನನ್ನ ಜೀವಮಾನ ತಾಲೂಕಿನ ಅಭಿವೃದ್ಧಿಗೆ ನನ್ನ ದೇಹವನ್ನು ಪಣಪಟ್ಟು ಇಟ್ಟಿರ್ತೀನಿ ನಾನು. ಅಂದ್ರೆ ಈ ಚುನಾವಣೆ ಸ್ವಪ್ರತಿಷ್ಠೆಗಾಗಲ್ಲ, ಕ್ಷೇತ್ರಕ್ಕೋಸ್ಕರ. ಕ್ಷೇತ್ರಕ್ಕೋಸ್ಕರ ಸ್ವಪ್ರತಿಷ್ಠೆ ಬರ್ತದೆ ಇಲ್ಲಿ. ಅದ್ಯಾರು ಹೇಳಿದ್ರು ಗುರಿ ಯಾರು ಏನು ಯಾರು ಸೋಲ್ಸಕ್ಕೆ? ಅಯ್ಯರ್ ರಾಮನೇ, ಏ 8 ಜನ ಕಣದಲ್ಲಿ ಇದ್ದೀವ್ರಿ, 7 ಜನ ಸೋಲ್ಬೇಕು, ನಾನು ಗೆದ್ದಿಬೇಕು, ನಾನು ಜನಸೇವೆ ಮಾಡಕ್ಕೆ ನನಗೂ ಅವಕಾಶ ಬೇಕು ಅಂತ ಬೇಡ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ. ಯಾರನ್ನೂ ಸೋಲ್ಸಕ್ಕೆ ಯಾರನ್ನೂ ಇಲ್ಲಕ್ಕೆ ನಾನು ಚುನಾವಣೆ ಗೆಲ್ಸ್ಕೋಬೇಕು. ಇಲ್ಲ ಅಂಡರ್ ರೋಡ್ ಕೆಲಸ ಮಾಡ್ಬಿಟ್ರೆ ಆಯ್ತಪ್ಪ, ಅವ್ರ ಜೊತೆಲ್ಲಿ ಇದ್ಕೊಂಡು ಅವ್ರು ಮಾಡ್ತಾರ ಕೆಲವೆಲ್ಲ ಆ ಕೆಲಸ ಮಾಡ್ಬಿಟ್ರು. ಗಾಡಿ ಪಂಚರ್ ಮಾಡ್ಬೇಕಾದ್ರೆ ಸುಲಭ, ಬೋಬಿಡು ಆಗ್ಬೇಕಾದ್ರೆ ಸುಲಭ, ಅದಕ್ಕೆ ಏರ್ ತುಂಬದಲ್ಲ ಹೊಡೆದು ಪಂಪಲ್ಲಿ ಅದು ಕಷ್ಟ. ಯಾರನ್ನು ಸೋಲ್ಸಕ್ಕೆ ಚುನಾವಣೆ, ಯಾರನ್ನು ಸೋಲ್ಸಕ್ಕೆ ಯಾರು ಗೆಲ್ಲ, ನಾನು ಗೆಲ್ಲಕ್ಕೆ. ನೀವು ಗೆಲ್ಲಕ್ಕೋಸ್ಕರ ಚುನಾವಣೆ ಆಡ್ತಾರೆ, ನೀವು ಒಳ್ಳೇದಾಗ್ಲಿ ಸರ್. ನಿಮ್ಗೆ ಥ್ಯಾಂಕ್ ಯು, ನಮಸ್ಕಾರ.